ಅಹೋರಾತ್ರ ನಮಸ್ತೆ. ಇದು ಏನಪ್ಪ ಅಂದರೆ, ಜನಗಳಿಗೆ ಮಗು ಹುಟ್ಟಿದಾಗೇ ತಂದೆ ಹೋಗ್ಬಿಡ್ತಾನೆ, ಗರ್ಭಧಾರಣೆ ಆಗ್ತಿದ್ದಾಗೆ ಹೆಂಡತಿ ದೂರ ಆಗಿಬಿಡ್ತಾಳೆ, ಮಕ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಮಕ್ಕಳ ತಂದೆಗೆ ತುಂಬ ತೊಂದರೆ ಆಗುತ್ತೆ. ಸುಮ್ಮನೆ ಈ ಧರ್ಮದ ಹೆಸರಲ್ಲಿ ಅನೇಕ ಜನರನ್ನ ಇವನು ತಪ್ಪುದಾರಿಗೆ ಎಳೀತಾ ಸುಮ್ಮನೆ ಭಯ ಬೀತಿಸ್ತಾನೆ ಇರ್ತಾನೆ. ಇಂಥ ಮಕ್ಕಳು ಹುಟ್ಟುಬಿಟ್ರೆ ಪ್ರತಿ ದಿನ ಪ್ರತಿ ಗಂಟೆ ಬರೀ ಪ್ರಶ್ನೆ ಹಾಕ್ಕೊಂಡೇ ಬದುಕಬೇಕು ಅನ್ನೋ ಮಾತುಗಳನ್ನೆಲ್ಲ ಆಡ್ತಾ ಇದ್ದಾನೆ. ಸ್ವಲ್ಪ ನಿಮ್ಮ ದೃಷ್ಟಿನಲ್ಲಿ ನೋಡಿ, ಅವ್ರ ಹತ್ರ ಇಂಥ ಅವಿವೇಕಿಗಳಿಗೆ ಬುದ್ಧಿ ಹೇಳಿ. ಇವನು ಆರ್ಯವರ್ಧನನ್ನು ಮೀರಿಸಿ ಜನಗಳನ್ನ ಎದುರಿಸ್ತಾ ಬದುಕ್ತಾ ಇದ್ದಾನೆ ಅವ್ರ ಹತ್ರ. ನೀವೆಲ್ಲ ಸುಮ್ಮನೆ ಕೂತ್ಕೊಂಡು ಪಿಕ್ಚರ್ ಥರ ನೋಡ್ತಾ ಇದ್ದೀರಿ. ಅವ್ರ ಹತ್ರ ನಮ್ಮ ಮುಂದೆ ಬಿಟ್ಟು ಎಲ್ಲರ ಮೇಲೂ ಒಳ್ಳೆ ಕೋಳಿ ಜಗಳದಲ್ಲಿ ಕೋಳಿ ಹುಂಜಾನ್ ಬಿಟ್ಟಂಗೆ ಬಿಟ್ಟಿದ್ದೀರಿ, ಕುರಿ ಕಾಳಗದಲ್ಲಿ ಟಗ್ರನ್ ಬಿಟ್ಟಂಗೆ ಬಿಟ್ಟಿದ್ದೀರಿ. ನೀವು ಮನರಂಜನೆ ತಗೋತಾ ಇದ್ದೀರಿ, ನೀವೆಲ್ಲ ಇರೋದು ಕತ್ತೆ ಕಾಯಕ. ನಿಮ್ಮ ನಿಮ್ಮ ಕಣ್ಣಿಗೆ ಬಿದ್ದಿರೋ ವಿಚಾರದಲ್ಲಿ ನೀವು ಹೋರಾಡೋಕ್ಕೆ ಏನೋದು ಕತ್ತೆ, ನಿಮಗೆ ದೊಡ್ಡ ರೋಗ ಬಂದಿದೆಯಾ? ಇವನ ಹತ್ರ ಬಂದು ಹೇಳುವಂಥ ಧೈರ್ಯ ನನಗೆ? ಕಣ್ಣಿಗೆ ಬಿದ್ದ ತಕ್ಷಣ ಕಸ ತೆಗೆದುಬಿಟ್ಟು ಅವ್ರ ಹತ್ರನಿಗೆ ಫೋನ್ ಮಾಡು. ಇಲ್ಲಿ ಕಸ ಇದೆ, ಇಲ್ಲಿ ಎಲೆ ಬಿದ್ದಿದೆ, ಅವ್ರ ಹತ್ರನಿಗೆ ಫೋನ್ ಮಾಡು. ನಿಮ್ಮ ಅಪ್ಪನಿಗೆ ಸಾಲ ಇದೀನಾ? ಅವನಿಗಿಂತ ದೊಡ್ಡ ಹೆಸರು ಕತ್ತೆಗಳು ನೀವು. ತಲೆ ತಿನ್ನ ಪಾಟಿಟ್ಟ ಥೂ.